ಕೃಷ್ಣನ ಮನಸ್ಸಿನಲ್ಲಿ ನೆನೆಸಿಕೊಂಡರೆ ನನಗೆ ತುಂಬಾ ಸೊಗಸಾಗತ. ತೀರದಲ್ಲಿ ಜೋರಾಗಿ ಹಾಡಿಕೊಂಡು ನರ್ತಿಸುವ ಈ ನರ್ತಕಿ ಯಾರಾಗಿರಬಹುದು? ಆ ಚಂದ್ರನ ಹಿಂಬಾಲಿಸಿದ ಚಕೋರಿಯೋ ಅಥವಾ ಆ ದೇವೇಂದ್ರನ ಸಭಾಂಗಣದ ರಂಭೆಯೋ? ಅಂಬುಜಮುಖಿ ಎಂಚೆ ವರ್ಣರಂಜಿತವಾಗಿ ಶೋಭಿಸುವ ಇವಳ ಛಾಯಾಗ್ರಾಹಕ್ಕೆ ನನ್ನ ಎರಡು ಕಣ್ಣುಗಳು ಅಕ್ಷರಶಃ ಬರೆಯಲು ಸಾಧ್ಯ. ನಾನು ಈ ಊರ ಭಾರಿ ಶ್ರೀಮಂತ ವಜ್ರಗೌಡರ ಮಗಳು ಕಾವೇರಿ ಅಂತ. ಅರ್ಥವಾಯಿತು. ಅಷ್ಟೇ ಅಲ್ಲ, ಸಾಕಷ್ಟು ವರ್ಷಗಳಿಂದ ನಮ್ಮ ತಂದೆ ಶಾಸಕನಾಗಿ ಸಿಎಂ ಮುಖ್ಯಮಂತ್ರಿ ಪದವಿಯಲ್ಲಿ ಕಾಯಂಮಾಗಿ ದಿಟ್ಟ ರಾಜಕಾರಣಿಯ ಮಗಳು ಇವಳು. ಯಾಕಂತೂ ಅಲ್ಲ, ಸಂತೋಷ ಹುಚ್ಚಿ ಬಂದು ಕೇಳಿದೆ. ಯಾಕೆಂದರೆ ತಿದ್ದೆ ತೀಡಿ ಮಾಡಿದ ನಿನ್ನ ಕುಡಿಯುಪಿನ ಮಧ್ಯದಲ್ಲಿ ದಾಗಿ ಮಿನಗುವ ನಿನ್ನ ಕೆಂಗಳಲ್ಲಿ ಎದ್ದು ಕಾಣುವ ನಿನ್ನ ಒಂದೊಂದು ಸಿರಿ ಸೌಂದರ್ಯದ ಸುಖ ನೋಡಿದರೆ ನನ್ನ ಬುದ್ಧಿಯ ಭ್ರಮೆಯಾಗಿ ಹೋಯಿತೆ. ನನ್ನನ್ನು ಹೊಗಳಿಕ್ಕೆ ನಿಮಗೆ ತುಂಬಾ ಥ್ಯಾಂಕ್ಸ್. ಅಂದ್ರೆ ತಾವು ಯಾರು? ನಾನಾ? ದೇಶ ವಿದೇಶಗಳನ್ನೆಲ್ಲ ಸುತ್ತಿ ಕೋಶ ಓದಿ ವಿಶೇಷ ಇಂಜಿನಿಯರ್ ಎನಿಸಿಕೊಂಡ ವೀರ ಪರಾಕ್ರಮಿ ವಿಕ್ರಮ್. ನಿಮ್ಮ ತಂದೆಯ ಹಲವಾರು ಫ್ಯಾಕ್ಟರಿಗಳ ಮ್ಯಾನೇಜರ್. ಅರ್ಥವಾಯಿತು. ನೀವು ನಮ್ಮ ಫ್ಯಾಕ್ಟರಿಯಲ್ಲಿ ಎಂ ಡಿ ಅಂತ ನೀವು ಅದ ಇರಲಿ. ನನ್ನ ಬಗ್ಗೆ ಇಷ್ಟೊಂದಾಗಿ ಹೊಗಳಿದ್ದಕ್ಕೆ ಮತ್ತೊಮ್ಮೆ ಥ್ಯಾಂಕ್ಸ್. ಅಂದಾಗೆ ನೀವಿನ್ನು ಹೋಗಬಹುದು. ಹೋಗಲು ಬಂದಿಲ್ಲ ಕಾವೇರಿ. ಕೃಷ್ಣಯ ಮಡಿಲಲ್ಲಿ ಘಟಪ್ರಭೆ ಒಂದಾಗಿ ಸಂಗಮವಾದಂತೆ ಕಾವೇರಿ ಎಂಬ ನೀ ನನ್ನಲ್ಲಿ ಒಂದಾಗಿ ಪ್ರೇಮ ಲೀಲಾ. ವಿಕ್ರಮ್, ಮಾತಿಗೆ ಮಾತು ಬೆಳೆಸಿದಂತೆಲ್ಲ ನಿನ್ನಂತ ನಾಯಿಗಳಿಗೆ ಆಶಯ ನೀಡಿದ ಆಶಯ ದಾತನೆನಿಸಿಕೊಂಡ ನನ್ನ ತಂದೆಯ ಆಸ್ತಿಯ ಮುಂದೆ ನಿನ್ನ ಮಾಡಿ ಮಂಟಪ ಎಲ್ಲ ಶೂನ್ಯ. ಆಸುವಿಯಾಗಿದೆ ಎಂದು ಚಿನ್ನದ ಅಂಗಡಿಯಲ್ಲಿ ಹೋಗಿ ಮುಷ್ಟನ್ನ ಪಡಿ ಎಂದು ಕೇಳಿದರೆ ಅವರ ಆಸುವಿ ಇಲ್ಲ ಹಾಗಾಗುತ್ತದೆ. ನಿನ್ನ ಮಾತಿನ ಅರ್ಥ ವ್ಯರ್ಥ ಯೋಚನೆ ಮಾಡದೆ ನಿಮ್ಮ ವಧು ನಾನೆಂದು ಈ ಮಧುಚಂದ್ರನಿಗೆ ಕೈ ಚಾಚಿ ಕೇಳಿದರೆ ಈಗಲೇ ನಿನ್ನ ಕೊರಳಲ್ಲಿ ಕಂಗೊಳಿಸುವುದು ಈ ಮುತ್ತಿನ ಮಾಂಗಲ್ಯ. ನಿನ್ನ ಮಾಂಗಲ್ಯವನ್ನು ತೋರಿಸಿ ನಿನ್ನ ಅಂಗಾಂಗವನ್ನು ಸುತ್ತುಕೊಳ್ಳಬೇಡ ನನ್ನ ಕೈಯಿಂದ. ಇಂದ ಯಮರಾಜನನ್ನ ಬೆನ್ನಿಗೆ ಕಟ್ಟಿಕೊಂಡಿರುವ ಈ ವಿಕ್ರಮನಿಗೆ ಪ್ರಾಣದ ವಿಧಿಯ ಇಲ್ಲ. ಸುಮ್ಮನೆ ನೀನು ನನ್ನ ಮಾತಿಗೆ ಒಲಿದು ಬರದಿದ್ದರೆ ಅಂದು ದ್ರೌಪದಿಯ ಸೀರೆ ನಡೆಯಬೇಕಾದಿತ್ತು. ನೀನು ಎಚ್ಚರ. ಅಂದು ನಡೆದಿದ್ದು ಪಗಡೆಯ ಆಟ, ಆದ್ರೆ ಇಂದು ನಡೆದಿಲ್ಲ ಆಟ. ಇಂದು ನಡೆಯೋದು ಇಲ್ಲ. ಒಂದು ವೇಳೆ ನೀನು ಏನಾದರೂ
ನನ್ನ ಮೈ ಮುಟ್ಟಲು ಒಂದು ಹೆಜ್ಜೆ ಮುಂದಿಟ್ಟು ಬಂದಿದ್ದೆ ನಿಜವಾದರೆ ನಿನ್ನ ಕೆನ್ನೆಯ ಮೇಲೆ ಮೆಟ್ಟಿನ ಮೆಟ್ಟನ್ನು ಮೆಟ್ಟಿ ನಿನ್ನ ಕೆನ್ನೆಯ ಮೇಲೆ ಕಲೆ ಹೂಡಿಸಿ ಅಷ್ಟು ಲಾಕಪ್ಪಿಗೆ ಹಾಕುತ್ತಾರೆ ಪೊಲೀಸರು ಪೊಲೀಸ್ ಸ್ಟೇಷನ್ ದಿನ ಬೆಳಗಾದರೆ ಕೊಲೆ ಸುಲಿಗೆ ಹೆಣ್ಣಿನ ಮಾನ ಅಪಹರಣವೆಲ್ಲವೂ ಆಕಿಯೆದುರಿಗೆ ನಡೆದರು ಕಣ್ಣು ಮುಚ್ಚಿ ಕುಳಿತಿರುವ ಹಾದಿನ ಪೊಲೀಸ್ ಸ್ಟೇಷನ್ ನನ್ನನ್ನೇನು ಮಾಡಲಾರದು ಕಾವೇರಿ ಹಪ್ಪಿ ತಪ್ಪಿ ಅರೆಸ್ಟ್ ಮಾಡಿ ಲಾಕಪ್ಪಿಗೆ ಹಾಕಿದರೆ ಕ್ಷಣದಲ್ಲಿಯೇ ಕೋರ್ಟಿನ ಕಟ್ಟೆ ಹತ್ತಿ ಯೋಜಿಸಿನ ಕೋರ್ಟಿನಲ್ಲಿ ನೋಟಿನ ಕಟ್ಟನ್ನು ಹಿಡಿದು ಬರುವ ಈ ಕಲಿಕಾಲದಲ್ಲಿ ನಿನ್ನ ಕಾನೂನು ನನಗೆ ತುರ ಸಮಾನ ದೂರು ಬಿಟ್ಟ ನಿನ್ನಂತ ನಾಮರ್ದನಿಗೆ ಗಂಡನೇ ದೇವರೆಂದು ದಾಂಭಿಕದ ಭಕ್ತಿ ತೋರಿಸಿ ಆಡಂಬರದ ಆಸೆ ಹಚ್ಚಿದ ಬಂಡನ ಕೈಯಿಡು ತಿರುಗುವ ಬಂಡ ಎಂಡಲಿಷ್ಟಿಲ್ಲ ಇನ್ನಿನ ಸಮಾಜದಲ್ಲಿ ಸೇವೆಯನ್ನು ಮಾಡದ ಸತಿ ನೂರೆಂಟು ವ್ರತ ಮಾಡಿದರೇನು ಫಲ ಎಂಬ ವಿಧ ಬೋಧನೆಯ ಗೊತ್ತಿದ್ದರು ಭಕ್ತಿಗಳಂತೆ ನಟಿಸಿ ಪೀಠ ಪುರುಷನ ಸಂಗ ವಹಿಸಿದ ಬೀಟಾಡಿಗಳಷ್ಟೆಲ್ಲ ಇಲ್ಲಿನ ಹಾಳು ಸಮಾಜದ ಎಲ್ಲಿಂದ ಬಂದು ಓದಿದ್ದಾರೆ ಇಲ್ಲಿನ ಕರೆಸ್ತೀಯರು ಸಮಾಜದ ಹೆಣ್ಣು ಮಕ್ಕಳಿಗೆ ಇಷ್ಟೊಂದು ಈ ಅಳಿಸಿ ಮಾತನಾಡುತ್ತೀಯಲ್ಲ ನಿನ್ನ ರಕ್ತ ಜಾರತನದ ರಕ್ತ ಜಾರತನದ ರಕ್ತವೊಂದು ಜಾಲಾಡಿಸುವ ಹೆಣ್ಣೆ ಓರ್ಕರಿಯುವ ನಾದರ ಹಾವಿನಂತೆ ಹೇಳಿ ಹೆಚ್ಚಿ ನಿನ್ನ ಕಂಗುಟ್ಟಿ ಕತ್ತದೆ ಬಿಡಲಾರೆ ನೀನು ಕಚ್ಚೆ ತಿರುತಿನಿಂದ ಮುಂದೆ ಬಂದರೆ ನಿನ್ನನ್ನು ಮಚ್ಚಿನಿಂದ ಮಾತಾಡಿಸಬೇಕಾದರೆ ಎಚ್ಚರ ಕಾವೇರಿ ರೊಚ್ಚಿನಿಂದ ವೈದಾಡುವ ನನ್ನ ಕ್ರೋಧಾಗ್ನಿಯ ಸಿಟ್ಟಿನಲ್ಲಿ ನಿನ್ನ ಸಿಟ್ಟು ಮಾಡದೆ ಬಿಡಲಾರೆ ಲೇ ಹಣ್ಣ ಹಾಕಿದವರು ನನಗೆ ಕಣ್ಣ ಹಾಕಿದ ಕೋತಿಯೇ ಕೈ ಬಿಡಲೇ ಈ ಹುಡುಗಿಯನ್ನು ನನ್ನ ಪ್ರೇಮ ಚದುರಂಗ ಆಟದಲ್ಲಿ ದಾವಿಸಿ ಬಂದವನು ನೀನೇ ಅವನಲೇ ನಿಟ್ಟ ಇಂತಹ ಪಾರು ಹೆಣ್ಣು ಮಕ್ಕಳ ಮೇಲೆ ಅರಿಗಿ ನಿಮ್ಮ ಕಾಮದ ಜಾಲ ಬೀಸುವ ನಿಮ್ಮಂತ ಏಸಿ ನನ್ನ ಮಕ್ಕಳ ಕಣ್ಣು ಕಿತ್ತು ಅವು ಎರಡರ ಬಿಚರಕ್ತ ಕುಡಿಯಲು ಬಂದ ಸತ್ಯವಂತ ನಿಮ್ಮಂತವರಿಗಾಗಿ ಪಣತೊಟ್ಟಿರುವ ನಿತ್ಯ ವಿಕ್ರಮ್ ಇವನಂತ ಸರ್ವ ಸಾಮ್ರಾಜ್ಯವನ್ನೇ ನಿರ್ಮಿಸಬೇಕೆಂದು ಹಠತೊಟ್ಟ ಪರಮಸತ್ಯ ಪರಮಸತ್ಯ ಚಾಲೆಂಜಿಗೆ ನನ್ನ ರೇಂಜ್ ಎಂದೂ ಕಡಿಮೆ ಇಲ್ಲ ಮಿಸ್ಟರ್ ನೆನಪಿರಲಿ ಕಾವೇರಿ ಏನ್ರಿ ಕಾವೇರಿ ಮೇಡಮ್ ಶ್ರೀಮಂತರ ಮಗಳೆಂದು ದುರಂಕಾರದಿಂದ ತಿರುಗಿದರೆ ಇದು ಹೀಗೆ ಅಂತ ಗೊತ್ತಾ ನಿಮಗೆ ಹೋಗಿ ಹೋಗಿ ಮನೆಗೆ ನಿಲ್ಲಿ ಅಂದು ನಮ್ಮ ಮನೆಯಲ್ಲಿ ನಿಮ್ಮ ಈ ಪಾಪಿಯ ಬಲಿಯಿಂದ ನನ್ನನ್ನು ರಕ್ಷಿಸಿದ್ದೇನೆ ಈ ನಿಮ್ಮ ಸೌರ ಧೈರ್ಯವನ್ನು ನಾನು ಮೆಚ್ಚಿಕೊಂಡಿದ್ದೇನೆ ಅಂದು ನಾನು ನಿಮಗೆ ಅಂದಿನ ಮಾತನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಡಿ ನನ್ನನ್ನು ಕ್ಷಮಿಸಿಬಿಡಿ ನನ್ನ ಧೈರ್ಯ ಶೌರ್ಯ ಮೆಚ್ಚಿಕೊಳ್ಳುವುದಕ್ಕಿಂತ ಮುಂಚಿತವಾಗಿ ನಿಮ್ಮ ಚಿಕ್ಕ ಮನಸ್ಥಿತಿ ಅರ್ಥ ಮಾಡಿಕೊಂಡು ನಿಮ್ಮ ತಾಯಿ ನೋಡಿ ಅಷ್ಟೇ ಅಲ್ಲ ನನ್ನ ತಂದೆ ಬಗ್ಗೆ ನನಗೆ ಎಲ್ಲದೂ ವಿಚಾರಿಸುತ್ತೇನೆ ಆದರೆ ಇಂದು ನೀವು ಮಾತಾಡೋದು ಸರಿಯಲ್ಲ ಅದು ಅಲ್ಲದೆ ನಾನು ನಿಮ್ಮ ಧೈರ್ಯವನ್ನು ಮೆಚ್ಚಿಕೊಂಡಿದ್ದೇನೆ ಇಂದು ನನ್ನ ಮನಸ್ಸಿನಲ್ಲಿ ನಿಮ್ಮನ್ನು ತುಂಬಾ ಸೃಷ್ಟಿ ಮಾಡುತ್ತೇನೆ ಕಾಲಿಗೆ ಬಿಟ್ಟು ಕಾವೇರಿ ಈ ಮಾತನ್ನು ತೆಗೆದು ಹಾಕಿ ಯಾಕಂದರೆ ನನ್ನ ಹುಟ್ಟು ಕುಲ ವೈರಿ ಆಗಿರುವ ಆ ನಿನ್ನ ತಂದೆಯಿಂದಲೇ ನಿನಗೆ ತೊಂದರೆಯಾಗಬಹುದು
ಹಣದ ಒಡತಿಯಾದ ನಿನಗೆ ಈ ಬಡವ ಎಂದಿಗೂ ಜೊತೆಯಾಗಲಾರ ನೋಡಿ ಅದೆಂತ ತೊಂದರೆ ಬಂದರೂ ನಾನು ತರಿಸಿಕೊಳ್ಳುತ್ತೇನೆ ನೋಡು ಹೂಪರಿಕೆ ಮೇಲೆ ಅದು ಎಷ್ಟು ಎತ್ತರದಲ್ಲಿ ಹೂ ಅರಳಿದರೂ ದುಂಬಿಯಾಗಿ ಸೀರುವ ಅಟ ದುಂಬಿಗೆ ಇದ್ದೇ ಇರುತ್ತದೆ ನಾನು ಹಣದ ಒಡತಿ ನಿಜ ಆದರೆ ನಾನು ನಿಮ್ಮ ಸತಿ ಸತ್ಯವಾಗಲು ನೋಡು ಆ ಸೂರ್ಯ ಚಂದ್ರನ ಆಣೆಗೆ ನಾನು ನಿಮ್ಮ ಮನದಾಸೆ ಆಗಿ ಪ್ರೀತಿಸಿದೆ ನೀವು ನನ್ನನ್ನು ಕೈ ಬಿಡಬೇಡಿ ಸತ್ಯ ಐ ಲವ್ ಯು ಗಿವ್ ಬ್ಯಾಕ್ ಮಾತಾವೆ ಮುಂಜಾನೆಯ ಮಂಜಿನಲ್ಲಿ ತೇಜಪುಂಜವಾಗಿ ಕಾಣುವ ಈ ನನ್ನ ಹೃದಯ ರಂಜಿಸಿ ಆನಂದಿಸು ಬಾ ನೀ ನನ್ನ ದರಿಯಲ್ಲಿ Thank you.
ಮತ್ತೆ